ಜಾತಿವಾರ ಜನಗಣತಿ ಸಂಬಂಧ ಕಾಂತ್ರಾ ಸಮಿತಿ ವರದಿಯನ್ನು ತಿರಸ್ಕಾರ ಮಾಡಬೇಕು ಮತ್ತು ಸ್ವೀಕಾರ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಪರವಿರೋಧ ಚರ್ಚೆ ಶುರುವಾಗಿದೆ. ಅದರಂತೆ ಇವತ್ತು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಪ್ರತ್ಯೇಕ ಸಭೆಯನ್ನು ನಡೆಸಿದ್ರೆ, ಇತ್ತ ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಸುದ್ದಿಗೋಷ್ಠಿಯನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಪರವಿರೋಧ ಚರ್ಚೆಯ ನಡುವೆ ಇದೀಗ ನಮ್ಮ ಜೊತೆ ಮಾತನಾಡೋದಕ್ಕೆ ಎಂಎಲ್ಸಿ ಎಚ್ ವಿಶ್ವನಾಥ್ ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ಕಾಂತ್ರಾ ಸಮಿತಿ ವರದಿಗೆ ಪರವಿರೋಧ ಚರ್ಚೆ ಶುರುವಾಗಿದೆ. ಮೊನ್ನೆ ಒಕ್ಕಲಿಗ ಸಂಘಟನೆಗಳ ಮನವಿಯ ಬೆನ್ನಲ್ಲೇ ಇವತ್ತು ಶಾಮನೂರು ಶಿವಶಂಕರಪ್ಪ ಅವರು ಸುದ್ದಿಗೋಷ್ಠಿ ಕರೆದಿದ್ದಾರೆ. ಸರ್, ಈಗ ನಮ್ಮ ರಾಜ್ಯದ ಎಲ್ಲ ರಾಜಕಾರಣಿಗಳು, ಸಂಘ ಸಂಸ್ಥೆಗಳು ಇದನ್ನು ಬಹಳ ತಪ್ಪಾಗಿ ಅರ್ಥೈಸ್ಕೊಂಡಿದ್ದಾರೆ. ಇದು ಜಾತಿವಾರು ಜನಗಣತಿ ಅಲ್ಲ, ಇದು ಕರ್ನಾಟಕ ರಾಜ್ಯದಲ್ಲಿ ಬದುಕು ಮಾಡ್ತಾ ಇರತಕ್ಕಂಥ ಪ್ರತಿ ಮನುಷ್ಯನ, ಪ್ರತಿ ಮನೆಯ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಸಮೀಕ್ಷೆ. ಜಾತಿಗಣತಿಯಲ್ಲ ಇದು. ಆದ್ರಿಂದ ಇದನ್ನು ಹೇಳೋದ್ರಲ್ಲೇ ತಪ್ಪು ತಪ್ಪಾಗಿ ಹೇಳಿಕೊಂಡು ನಾವು ರಾಜಕಾರಣಿಗಳು ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದೀವಿ. ಹಾಗಾಗಿ ಕಾಂತರಾಜು ಅವರದು ಒಂದು ಸಮೀಕ್ಷೆ ಹೊರತು ಜಾತಿವಾರು ಜನಗಣತಿಯ ವರದಿ ಅಲ್ಲ, ಇದು ಸ್ಪಷ್ಟ. ಇದು ಹಾಗಾಗಿ ಇಲ್ಲಿ ಯಾವುದೋ ಒಂದು ಜಾತಿದ್ ಮಾಡಿಲ್ಲ. ಅಲ್ಲಿ ಇಡೀ ರಾಜ್ಯದ 6.5 ಕೋಟಿ ಜನಸಂಖ್ಯೆಯ ಪ್ರತಿ ಮನೆ ಕೂಡ ಅಲ್ಲಿ ಸಮೀಕ್ಷೆ ಆಗಿದೆ. ಈಗ ನಮ್ಮ ಕೆಲವರು ಮಂತ್ರಿಗಳು ಹೇಳ್ತಾರೆ, ನಮ್ಮ ಅಶೋಕ್ ಡಿ ಸಿ ಎಂ ಆಗಿದೆ, ನನಗೆ ಗೊತ್ತಿಲ್ಲ ಯಾವ ಥರ ಡಿ ಸಿ ಎಂಗಳು ಮುಖ್ಯಮಂತ್ರಿ ಆಗಿದ್ದಂಥ ಕುಮಾರಸ್ವಾಮಿ ಅವರು. ಅರೆ, ಇನ್ನೂ ಬಿಡುಗಡೆಯೇ ಆಗಿಲ್ಲ ಅದು. ಅದೆಂಗೆ ಅವೈಜ್ಞಾನಿಕ ಅಂತೀರ ನೀವು? ಈಗ ಡೆಮಾಕ್ರಸಿ ಅಂದ್ರೇನು? ಡೆಮಾಕ್ರಸಿ ಮೀನ್ಸ್ ಡಿಸ್ಕಷನ್ಸ್, ಡೆಲಿಬರೇಷನ್ಸ್, ಡಿಬೇಟ್, ಇಂಟ್ರಾಕ್ಷನ್ಸ್, ದೆನ್ ಡಿಸಿಷನ್. ಸರ್ಕಾರದ ಭಾಗವಾಗಿರುವಂತಹ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಕೆಲ ಸಚಿವರೇ ಒಂದು ಸಮುದಾಯದ ಪರವಾಗಿ ಮನವಿ ಪತ್ರ ಸಹಿ ಹಾಕಿದ್ದಾರೆ. ಹಂಗಲ್ಲ, ಅದಾಗಬಾರ್ದು, ಆ ಥರನೂ ಆಗಬಾರ್ದು. ಒಂದು ಸರ್ಕಾರ ಅಂತಂದ್ರೆ ಸಮಸ್ತರ ಸರ್ಕಾರ, ಒಬ್ಬ ಸಚಿವ ಅಂದ್ರೆ ಸಮಸ್ತರ ಸಚಿವ. ಹಾಗಾಗಿ ಸಚಿವರಾಗಲಿ ಮತ್ತೊಬ್ಬರಾಗಲಿ ಒಂದು ಧರ್ಮದ ಪರವಾಗಿ, ಒಂದು ಜಾತಿಯ ಪರವಾಗಿ ಹೋಗುವಂಥದ್ದು ಅದು ಸಂವಿಧಾನ ವಿರೋಧಿ ಆಗ್ತದೆ. ಬಟ್ ಈಗ ಅದನ್ನು ಶಿವಕುಮಾರ್ ಅವರು ಮಾತಾಡಿ ಸರಿಪಡಿಸ್ಕೊಂಡಿದ್ದಾರೆ. ಜಾತಿವಾರಿ ಜನಗಣತಿ ಸಂಬಂಧ ಏನ್ ಹೇಳ್ತೀರಾ ಸರ್? ಸ್ವೀಕಾರ ಆಗಬೇಕು ಅಂತಾನೆ ಸಮೀಕ್ಷೆ. ಈ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆ, ಕಾಂತರಾಜ್ ಅವರ ಸಮೀಕ್ಷೆ. ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ, ಮೊದಲು ಅದನ್ನ ಸ್ವೀಕಾರ ಮಾಡಿ, ಸ್ವೀಕಾರ ಮಾಡಿ ಜನರ ಚರ್ಚೆಗೆ ಬಿಡಿ. ಚರ್ಚೆ ಆದ್ಮೇಲೆ ತಾನೇ ಅದು ವೈಜ್ಞಾನಿಕೋ ಅವೈಜ್ಞಾನಿಕೋ ಏನು ಎತ್ತು ಹೇಗೆ ಅಂತಂತೇಳಿ. ನೀವು ಇನ್ನೂ ಚರ್ಚೆನೇ ಆಗದೇನೆ, ವರದಿನೇ ನೋಡ್ದೇನೆ ಇದು ಅವೈಜ್ಞಾನಿಕ. ಇದು ನಿಮ್ಗೆ ಹೆಂಗೆ ಹೇಳ್ತೀನಿ, ಒಂದು ಉದಾಹರಣೆ ಹೇಳ್ತೀನಿ. ಚಿನ್ನಪ್ರೆಡ್ಡಿ ಕಮಿಷನ್ ರಿಪೋರ್ಟ್ದು ಚರ್ಚೆ ಆಗ್ತಾ ಇತ್ತು ವಿಧಾನಸೌಧದಲ್ಲಿ. ನಮ್ಮ ಪಕ್ಕದಲ್ಲಿ ಒಬ್ಬ ಎಮ್ ಎಲ್ ಎ ಕೂತಿ ಓ ಅಂತ ಕಿರ್ಚ್ಕೊತಾ ಇದ್ರು. ರೀ, ಯಾಕ್ರಿ ಹೆಂಗೆ ಕೂಕೋತೀರ, ಚಿನ್ನಪ್ಪರೆಡ್ಡಿ ವರದಿ ಭಾಳ ಚೆನ್ನಾಗಿದೆ. ಹೌದಾ, ನನಗೇನು ಗೊತ್ತೋ, ನಮ್ಮ ವಿರೋಧ ಅಂತ ಅದಕ್ಕೆ ಕೂಗ್ತಾ ಇವ್ನಿ ಅಂತ. ಸಾರ್ವಭೌಮ ಸದನದ ಸದಸ್ಯನೇ ಆ ರೀತಿ ಮಾತಾಡುವಾಗ ಇನ್ನು ಜನ ಮಾತಾಡಿದೆ ಏನ್ರಿ? ಥೋತು ರಾಜಕೀಯ ತಿರು ಪಡ್ಕೊಂತ ಅಂತ ಸರ್ ವರದಿ. ಇನ್ನ ಬಿಡ, ವರದಿ ಸ್ವೀಕಾರಕ್ಕೂ ಮುನ್ನವೇ ರಾಜಕೀಯ ತಿರು ಪಡ್ಕೊಂಡಿದ್ದೆ ಯಾಕೆ? ಇಂಥದ್ದೊಂದು ಆತಂಕ ಏನಕ್ಕೆ ಸರ್ ಪರ್ಬಲ ಸಮುದಾಯಗಳಿಗೆ? ಇದು ದೇವರಾಜರ್ಸ್ ಕಾಲದಿಂದಲೂ ನಡೀತಾ ಇದೆ. ದೇವರಾಜರ್ಸ್ ಕಾಲದಲ್ಲಿ ಹಾವನೂರ್ ಕಮಿಷನ್ ರಿಪೋರ್ಟ್ನ ಇದೇ ರೀತಿ ಸದನದಲ್ಲೇ ಸುಟ್ಟರು, ಸದನದಲ್ಲೇ ಹರಿದಾಕಿದ್ರು, ಕತ್ತೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡಿದ್ರು ಅದನ್ನ. ಆದರೂ ದೇವರಾಜರ್ಸ್ ಜಗ್ಗಲಿಲ್ಲ. ನನ್ನ ಮನಸ್ಸು, ನನ್ನ ಹೃದಯ, ನನ್ನ ಸರ್ಕಾರ ಇದೇನಿದ್ರೂ ಕೂಡ ಆರ್ಥಿಕವಾಗಿ ಜರ್ಜರಿತವಾದಂಥ, ಸಾಮಾಜಿಕವಾಗಿ ಜರ್ಜರಿತವಾದಂಥ ಜನರ ಪರವಾಗಿ ನಾನು ಇರ್ತಕ್ಕಂಥವನು, ಯಾರೇನು ಬೇಕಾದ್ರೂ ಕೂಡಿ ಅಂತ. ಅವತ್ತು ಕೂಡ ಅವರಿಗೆ ಇಂದಿರಾ ಗಾಂಧಿಯವ್ರ ಸಪೋರ್ಟ್ ಇತ್ತು, ಇವತ್ತು ಕೂಡ ಸಿದ್ದರಾಮಯ್ಯನವ್ರಿಗೆ ಎಐಸಿಸಿ ಸಪೋರ್ಟ್ ಇದೆ. ಹಾಗಾಗಿ ಅಂದ್ರೆ ಹಂಗಂತ ಅಂದ ತಕ್ಷಣ ನೀವು ಏನೋ ಮಾಡಬಾರ್ದು ಮಾಡಿ ಅಂತಲ್ಲ. ಇದು ಜನಕ್ಕೆ ಏನು ಬೇಕು ಅಂತಕ್ಕಂಥದ್ದನ್ನು ಮಾಡಲಿಕ್ಕೆ ಹೊರಟಾಗ ಸಮಾಧಾನವಾಗಿ ಸಾವಧಾನವಾಗಿ ಜನ ತಿಳ್ಕೊ, ಅದರಲ್ಲೂ ಜನಪ್ರತಿನಿಧಿಗಳನ್ನ ಯಾಕೆ ಅವಸರ ಮಾಡ್ತೀರಾ, ಯಾಕೆ ಅವಸರ ಮಾಡ್ತೀರಾ? ಹಾಗಾಗಿ ಇದು ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಹಾವು ಈ ಸಮೀಕ್ಷೆನ ವರದಿಯನ್ನು ದಯವಿಟ್ಟು ಬಿಡಿ, ಜನ ಚರ್ಚೆ ಮಾಡಲಿ, ಓದಲಿ ಅದನ್ನು. ಇನ್ನು ಓದೇ ಇಲ್ಲ, ಅದನ್ನ ನೋಡೇ ಇಲ್ಲ, ಇದು ವೈಜ್ಞಾನಿಕ ಅವೈಜ್ಞಾನಿಕ ಯಾರ್ರಿ ನಿಮ್ಮ ಕಥೆ ಇಲ್ಲ? ತೋತು ಸರ್, ಇದನ್ನು ಕೊನೆಯದಾಗಿ ಇದನ್ನು ಹೊರತುಪಡಿಸಿದ್ರೆ ಡಿ ಕೆ ಶಿವಕುಮಾರ್ ವಿರುದ್ಧದ ಸಿಬಿಐ ಕೇಸನ್ನು ವಾಪಸ್ ಪಡ್ಕೊಂಡಿರೋ ಸರ್ಕಾರದ ನಡೆಗೆ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದ್ದಾವೆ. ಕೋರ್ಟ್ನಲ್ಲಿರೋಂಥ ಪ್ರಕರಣಗಳನ್ನು ಈ ರೀತಿಯಾಗಿ ಸಂಪುಟದಲ್ಲಿ ತೀರ್ಮಾನ ಮಾಡಿ ವಾಪಸ್ ಪಡೆಯೋ ಸಾಧ್ಯತೆ ಇದೆಯಾ, ಅವಕಾಶ ಇದೆಯಾ?
ಈ ಕ್ವಶನ್ ಕೇಂದ್ರ ಸರ್ಕಾರ ಮೋದಿನ ಕೇಳಿ ಎಷ್ಟು ವಾಪಸ್ ತಗೊಂಡ್ರೆ. ಇದಿಷ್ಟು MLC H ವಿಶ್ವನಾಥ್ ಅವರ ನೇರ ನುಡಿಗಳು. ಕ್ಯಾಮರಾಮನ್ ರವಿ ಜೊತೆ ಅಬ್ಬಾಕ ತಿಮ್ಮೇಗೌಡ, ನ್ಯೂಸ್ 18 ಕನ್ನಡ, ಬೆಂಗಳೂರು.